ಇವತ್ತು ಅನೌನ್ಸ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ನಾನು ಫುಡ್ ಚಾಲೆಂಜ್ ಮಾಡಲ್ಲ. ಗೆಸ್ ಮಾಡಿದ್ರೆ ಅವ್ನು ಮಾಡ್ತಾನೆ ಅಷ್ಟೇ. ಓ ಏನು ನಮ್ಮಮ್ಮ ಗೆದ್ಬಿಡಂಗೆ ಅವರಪ್ಪ. ಓ ಕಮಾನ್ ಕಮಾನ್ ಕಮಾನ್. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಲಾಸ್ಟ್ ಟೈಮು ನಮ್ಮ ಹೇಮುಗೆ ಉಂಡೆ ಕೋಳಿನ 8 ನಿಮಿಷದಲ್ಲಿ ತಿನ್ನೋ ಚಾಲೆಂಜ್ ಕೊಟ್ಟಿದ್ದೆ. ಸಕ್ಕದಾಗಿ ಮಾಡಿದ್ದ. 7 ನಿಮಿಷ 43 ಸೆಕೆಂಡ್ 7 ನಿಮಿಷ 43 ಸೆಕೆಂಡ್ಗೆ ತಿಂದು ಮುಗಿಸಿದ್ದ. ಚಾಲೆಂಜ್ನ ವಿನ್ ಆಗಿದ್ದ. ಇನ್ ಕೇಸ್ ನೀವೇನಾದರೂ ನೋಡಿಲ್ಲ ಅಂತಂದರೆ ನೋಡಿ. ಅದಾದಮೇಲೆ ಇವನು ನನಗೊಂದು ಚಾಲೆಂಜ್ ಕೊಡ್ತೀನಿ ಅಂತ ಹೇಳಿದ್ದ. ಸೊ ಫೈನಲಿ ಇವತ್ತು ಒಂದು ಚಾಲೆಂಜ್ನ ಅಣ್ಣ ರೆಡಿ ಮಾಡ್ಕೊಂಡು ಬಂದವನೇ. ಅದೇನು ಅಂತ ಹೇಳ್ತಾನೆ. ನಾನು ಕೊಡ್ತಾರ ಚಾಲೆಂಜ್ ಏನಪ್ಪ ಅಂತಂದರೆ 50 ಪೂರಿನ ಪಾನಿಪುರಿ ತಿಂದು ಮುಗಿಸ್ಬೇಕು. 50 ಪೂರಿ. ಎಸ್. ಓಕೆ. ಏನು ಎಷ್ಟು ನಿಮಿಷಕ್ಕೆ ಏನು ಕೇಳಲ್ವಾ? ಅದು ನೀನು ಹೇಳಬೇಕು. 5 ನಿಮಿಷಕ್ಕೆ 5 ನಿಮಿಷಕ್ಕೆ 50 ಪೂರಿ. ಹೌದು. ಕಷ್ಟ ಆಗುತ್ತೆ. ಯಾಕೆ ಕಷ್ಟ ಆಗುತ್ತೆ? ನಾನು ಲಾಸ್ಟ್ ಟೈಮ್ ಎಷ್ಟಪ್ಪ ಕೊಟ್ಟೆ ನಿನಗೆ? 8 ನಿಮಿಷ ಅಷ್ಟೇ ಕೊಡು. 5 ನಿಮಿಷ ಗೈಸ್, ಫೇರ್ ಇರಬೇಕಲ್ವ ಮಚ್ಚ. ಚೆನ್ನಾಗಿ ಮಚ್ಚ. 5 ನಿಮಿಷ 50 ಪೂರಿ. ಹೇಳಕ್ಕೆ ಚೆನ್ನಾಗೈತಪ್ಪ. ಓಕೆ, ಆಯ್ತು ಬಿಡಪ್ಪ. ನನಗೂ ಮೋಸ ಯಾಕೆ? ನನಗೆ 8 ನಿಮಿಷ ಕೊಟ್ಟಿದ್ದೆ, ನಿನಗೂ 8 ನಿಮಿಷ ಕೊಟ್ಬಿಡ್ತೀನಿ. ನೋಡೋಣ ನಮ್ಮ ಅಣ್ಣ ಯಾವ ರೀತಿ ಚಾಲೆಂಜ್ ಮಾಡ್ತಾರೆ ಅಂತ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಓಕೆ ಗಾಯ್ಸ್, ಚಾಲೆಂಜ್ಗೆ ಎಲ್ಲ ರೆಡಿ ಇದೆ. ನಾನು ತಿನ್ನೋದೊಂದೇ ಬ್ಯಾಲೆನ್ಸು. ಸೊ 8 ನಿಮಿಷ ಟೈಮ್ ಕೊಟ್ಟಿದ್ದಾನೆ. ಅದರಲ್ಲಿ ಇದೆಲ್ಲ ಮುಗಿಸ್ಬೇಕು. ಸೊ ನಿಮ್ಗೇನು ಟಾಸ್ಕ್ ಅಂದರೆ ನಾನು ಈ ಚಾಲೆಂಜ್ ಗೆಲ್ತೀನ ಇಲ್ವ ಅಂತ ಕಮೆಂಟ್ ಮಾಡಿ. ಯೂಶ್ವಲಿ ತುಂಬ ಚಾಲೆಂಜ್ಗಳಲ್ಲಿ ನಾನು ಗೆದ್ದಿಲ್ಲ, ಬಟ್ ಆದಷ್ಟು ಟಫ್ ಫೈಟ್ ಕೊಟ್ಟು ಕೆಲವೊಂದು ಚಾಲೆಂಜಲ್ಲಿ ಗೆದ್ದಿದ್ದೀನಿ. ಅವನಾದರೆ ಭಾರಿ ಬಕಾಸುರ, ಸರ್ಯಾಗಿ ತಿಂತಾಯಿದ್ದ. ಇದರಲ್ಲಿ ಹೆಂಗಾದ್ರೂ ಗೆಲ್ಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಕಮೆಂಟ್ ಮಾಡಿ ಗೆಲ್ತೀನ ಇಲ್ವ ಅಂತ. ಓಕೆ ಲಿಖೆ. 3, 2, 1 ಸ್ಟಾರ್ಟ್. ಅಯ್ಯೋ, ಸ್ಟಾರ್ಟ್ ಆಗಿದೆ ಗೈಸ್. ರುಚಿಕರ ಸ್ವಾದ. ಕಮಾನ್ ಜಾಕೆ. ಏನು ಚೆನ್ನಾಗಿ ತಿಂತಿದ್ದೀವಿ ಮಚ್ಚ. ಪಕ್ಕದಲ್ಲಿ ಪಾನಿನೇ ಇಟ್ಕೊಂಡು ಕಂಫರ್ಟಬಲ್ ಆಗಿ. ಎಸ್ ಗೈಸ್, 1 ನಿಮಿಷಕ್ಕೆ 1 ಪ್ಲೇಟು. 1 ನಿಮಿಷಕ್ಕೆ 1 ಪ್ಲೇಟ್. ನೈಸ್ ಪರ್ಫಾರ್ಮೆನ್ಸ್ ಬೈ ಲಿಖಿತ್ ಶೆಟ್ಟಿ. ಪಾನಿ ಜೊತೆ ತಿನ್ನು, ಇನ್ನೂ ಚೆನ್ನಾಗಿರುತ್ತೆ. ಅಡ್ವಾಂಟೇಜ್ ಜಾಸ್ತಿ. ಎರಡು ನಿಮಿಷ ಆಗಿಲಿಕ್ಕೆ. 2 ನಿಮಿಷಕ್ಕೆ 2 ಪ್ಲೇಟು. ಆದರೆ 7 ನಿಮಿಷಕ್ಕೆ 7 ಪ್ಲೇಟ್ ಮಾಡಿ ತಿಂದ್ಬಿಡ್ತಾನೆ. ಸೂರ್ಯ ಬಂದರೆ ಓಯ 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 ಅಂತ ಬಂದ ಮಚ್ಚ ಸೂರ್ಯ. ಆಯ್ತು, ಯಾಕೆ ನೋಡ್ತಾ ಇರೋ ತಿಂದ್ಬಿಡಂಗೆ ಅವನೇ. 10ರಿಂದ ನೋಡೋಣ ಹಿಂಗೆ ತಿಂತವ ಅಂತ. ರೇಕ್ಸ್ ಥರ ಇಲ್ಲ ಕಣೋ, ನಿಂಗೆ ಎಂಕರೇಜ್ ಮಾಡ್ತಾ ಇರೋದು. ನಮ್ಗೆ ನೋಡ್ಬೇಡ. ಸರಿ ಬಿಡಪ್ಪ, ಆಯ್ತು. ಏನೋ ಎಂಕರೇಜ್ ಮಾಡೋಣ ಅಂತಂದರೆ ನಮಗೆ ಬೈತಾರೆ ಜನ. ಹಾಂ ಬಾ. ಪಂದ್ಯದ ನಟ ನಡುವೆ ನಮ್ಮ ಅಮ್ಮರವರು ಬಂದಿದ್ದಾರೆ, ವೇದಿಕೆ ಮೇಲೆ ಬಂದಿದ್ದಾರೆ. ಅವ್ರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಏನಮ್ಮ ತಿಂತಾನಮ್ಮ? 50 ಪೂರಿ 8 ನಿಮಿಷ. ಊಟ ಮಾತಾಡೋದು ತಿನ್ನಲ್ಲ ಅಂದ್ಬಿಟ್ರೆ ನಮ್ಮಮ್ಮ. ಓ ಗೈಸ್, 3 ನಿಮಿಷ 40 ಸೆಕೆಂಡ್ಗೆ 3 ಪ್ಲೇಟ್ ತಿಂದಿದ್ದಾರೆ.
ನೀರು ಕುಡಿ. ನಾಲ್ಕು ನಿಮಿಷ ಆಯಿತು. ಹೇಳಿ ತಿಂದ ತಿನ್ನ ಮಚ್ಚ. ಅದು ಹೆಂಗೆ ಸೋತ್ಬಿಡ್ತೇನೆ ನೋಡ್ತೀನಿ ನಾನು. ತಿನ್ನ ಹಾಕೊಳ್ಳೋ ಎಲ್ಲ ಆ ಪುಡಿನ ಒಂದೇ ಸಲ ಹಾಕೊಳ್ಳೋ ಬಾಗೆ ಪಾನಿ ಹಾಕ್ಕೊಂಡು. ಆಗುತ್ತೆ ಆಗುತ್ತೆ. ಎಸ್ ಎಸ್ ಇದಕ್ಕೆ ಇನ್ನೇನು 10 5 ನಿಮಿಷಕ್ಕೆ ರೀಚ್ ಆಗ್ತಾ ಇದೀವಿ. ಇನ್ನು ಕೊಟ್ಟರೆ ಮಾಡ್ತೀನಿ ಮತ್ತೆ ರಂಜು ಇದು ಮಾಡಿಸ್ತೀನಿ. ಹಾಂ 4ನೇ ಪ್ಲೇಟ್ ಇನ್ನು 2 ತಿಂದರೆ ಕಮಲಿಕ್ಕೆ 5 ನಿಮಿಷ ಆಗಿದೆ. ಇನ್ನೂ 3 ನಿಮಿಷ ಇದೆ, ಆರಾಮಾಗಿ ತಿನ್ಬೋದು. ನುಂಗಕ್ಕಾಗ್ತಾಯಿಲ್ಲ ಬೇಗ ಬೇಗ. ನುಂಗಕ್ಕಾಗ್ತಾ ಅಂದರೆ ನೀವು ನೀರು ಯೂಸ್ ಮಾಡಬೇಕು. ನೀರೇನಕ್ಕೆ ಅಲ್ಲಿ ಇದಕ್ಕಿಟ್ಟಿದ್ದೀರಾ ಸ್ನಾನ ಮಾಡೋಕ್ಕೆ? ನುಂಗೋಕ್ಕಾಗ್ತಾಯಿಲ್ಲ ಅಂತೆ. ಪಾನಿಪುರಿ ಹಾಕೋಬೇಕು, ನೀರು ಕುಡಿಬೇಕು ಮಚ್ಚಾ. ಇಲ್ಲ ತಿಂತಾನೆ ಆಗುತ್ತೆ ಅವನಿಗೆ. 6 ನಿಮಿಷ ಕಂಪ್ಲೀಟೆಡ್. 8. ಓಕೆ ಗಾಯ್ಸ್, ಈಗ ತಮ್ಮ ಚಾಲೆಂಜಿನಲ್ಲಿ ಸೋಲನ್ನು ಕೊಂಡಿದ್ದಾರೆ ಲಿಖಿತ್ ಶೆಟ್ಟಿ ಅವರು. ಸ್ಟಿಲ್ 8 ಗಂಟೆ ಕೊಟ್ಟಿದ್ದೀನಿ. ಸಾರಿ 8 ಗಂಟೆ ಅಲ್ಲ, 8 ನಿಮಿಷ ಇನ್ನೂ ಓಡ್ತಾನೆ ಐತೆ ನೋಡಿ. 7 ನಿಮಿಷ 5 ಪ್ಲೇಟ್. ಪರವಾಗಿಲ್ಲ 5 ಪ್ಲೇಟು 7 ನಿಮಿಷಕ್ಕೆ. ಈಗ ನಮ್ಮ ಅಮ್ಮ ಅದನ್ನು ತಿನ್ಬಿಡ್ಬೇಕು, ಅವ್ರಿಗೆ ಆಗ್ತಾ ಇಲ್ಲ. ಪರವಾಗಿಲ್ಲ ಹಂಗೆ ಅಂದ್ಕೊಂಡು ಹೋಯ್ತವ್ರು ಹತ್ರ. ಓಕೆ ಲಾಸ್ಟ್ 10 ಸೆಕೆಂಡ್ಸ್ ಲಿಖಿತ್. ಟ್ರೈ, ಲಾಸ್ಟ್ ಟ್ರೈ. ನೋ ಟ್ರೈ ಬಟ್ ಏನೋ ಒಂದು ಹೇಳ್ಬೇಕು. 8 ನಿಮಿಷ ಕಂಪ್ಲೀಟ್ ಆಗಿದೆ. 5 ಪ್ಲೇಟ್ ತಿಂದಿದ್ದಾನೆ. ಗೈಸ್, ಇದು ಚಾಲೆಂಜು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ನನಗೆ. ತುಂಬ ದಿವಸದಿಂದ ಒಂದು ವಿಷಯ ಹೇಳಿಲ್ಲ ನಾನು. ಅದೇನಪ್ಪ ಅಂತಂದರೆ ನನಗೆ ಈ ಕಡೆ ರೈಟ್ ಸೈಡು ಅಲ್ಲೂ ಡ್ಯಾಮೇಜ್ ಆಗಿಬಿಟ್ಟಿದೆ. ಅಂದರೆ ಮೇಲೆ ದವಡೆಯಲ್ಲಿರುತ್ತಲ್ಲ ಅದು ಅರ್ಧ ಮುರಿದೋಗ್ಬಿಟ್ಟಿದೆ. ಅದರಿಂದ ನಾನು ತಿನ್ನೋದು ಒಂದೇ ಸೈಡು, ಈ ಕಡೆ ರೈಟ್ ಸೈಡು ಅಗಿಯಲ್ಲ. ಏನಾದ್ರು ಅಗಿದ್ರೆ ಪೇಯ್ನ್ ಬರುತ್ತೆ ನನಗೆ. ಸೊ ಆದ್ರೂ ಅದು ನಾನು ಚಾಲೆಂಜ್ ಮಾಡ್ತಾಯಿದ್ದೆ, ಹೇಳಿರಲಿಲ್ಲ. ಬಟ್ ನನಗೆ ಗೊತ್ತಾಗ್ತಿರೋದೇನೆಂದರೆ ಇದರಿಂದ ನನಗೆ ಯಾವ ಚಾಲೆಂಜು ಅಷ್ಟು ಗೆಲ್ಲಕ್ಕಾಗ್ತಾಯಿಲ್ಲ. ಸುಮ್ಮನೆ ಈ ಥರ ಮಾಡಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಇವತ್ತು ಅನೌನ್ಸ್ ಮಾಡ್ತಾಯಿದ್ದೀನಿ, ಇನ್ಮೇಲೆ ನಾನು ಫುಡ್ ಚಾಲೆಂಜ್ ಮಾಡಲ್ಲ. ಗೆಸ್ ಮಾಡಿದ್ರೆ ಅವ್ನು ಮಾಡ್ತಾನೆ ಅಷ್ಟೇ. ಮಾಡಲ್ಲ ಮಾಡಿ ನಾವು ಏಕೆ ಮಾಡಿ ಸುಮ್ಮನೆ ಸೋಲೋ ಬದಲು. ಅಂದರೆ ನಾನು ಸಿಂಗಲಾಗಿ ಇನ್ನೂ ಯಾವುದು ಚಾಲೆಂಜ್ ಮಾಡಲ್ಲ. ಈಗ ಕಾರಣ ಕೊಡೋದು ಬೇಡ ಹೇಳಿದ್ದೀನಿ. ಸೊ ಇನ್ಮೇಲೆ ನಾನು ಮಾಡಲ್ಲ. ಪರವಾಗಿಲ್ಲ ಗಾಯ್ಸ್, 8 ನಿಮಿಷಕ್ಕೆ 5 ಪ್ಲೇಟ್ ತಿಂದಿದ್ದಾನೆ. ಒಂದು ಸೈಡ್ ಅಲ್ಲಿ ಪ್ರಾಬ್ಲಮ್ ಆದ್ರೂ ಪರವಾಗಿಲ್ಲ. ಓಕೆ, ಇವಾಗ ಇನ್ನೊಂದು ಚಾಲೆಂಜ್ ಮಾಡೋಣ, ಫನ್ನಿ ಚಾಲೆಂಜು. ಏನು 2 ಪ್ಲೇಟ್ ಐತಲ್ಲ, ಇದರಲ್ಲಿ ನೀನೊಂದು ಪ್ಲೇಟು, ಅಮ್ಮ ಒಂದು ಪ್ಲೇಟ್. ಆಯ್ತು ಕರಿ. ಸುಮ್ಮನೆ ಗೈಸ್ ಏನು ಗೊತ್ತಾ ವಿಷಯ, ನೀವು ಫುಲ್ ಸೋಲೋ ಥರ ಮಾಡ್ಬಿಡು ಮಚ್ಚ. ಅಮ್ಮನೆ ಬೇಗ ತಿನ್ಬಿಟ್ಟು ಗೆದ್ಬಿಡ್ಲಿ. ನಮ್ಮಮ್ಮನ ಸುಮ್ಮನೆ ಖುಷಿ ಪಡೋದು ನೋಡಿ ಹೆಂಗಿರುತ್ತೆ ರಿಯಾಕ್ಷನ್ ಅಂತ. ನಮ್ಮಮ್ಮನ ಗೆಲ್ಸೋಕ್ಕೋಸ್ಕರ ನಾನು ಸುಮ್ಮನೆ ಇದು ಮಾಡ್ತೀನಿ. ಡವ್ ಮಾಡ್ತಾನೆ ಅವನು. ಡವ್ ಮಾಡ್ತೀನಿ ನೋಡೋಣ ಅಮ್ಮ ಗೆದ್ಬಿಟ್ಟು ಏನು ಹೇಳ್ತಾರೆ. ನಾನು ಡವ್ ಮಾಡೋದನ್ನ ನಿಜ ಹೇಳಿದ್ನ ಅಂತ. ಓಕೆನಾ? ಡವ್ ಮಾಡ್ದೆ ನಿಜ ಹೇಳಿದ್ನ ಅಂತಲ್ಲ ಕಣೋ. ಅಂದರೆ ಇವ್ನು ಸ್ಲೋ ತಿಂತಾನೆ ಗೈಸ್, ಬೇಕಂತ ಮ್ಯಾಚ್ ಫಿಕ್ಸಿಂಗ್ ಥರ. ಅವರೇ ಗೆಲ್ಲಿ ಅವ್ರಿಗೆ ಬಿಟ್ಕೊಡ್ತಾನೆ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ, ಇವ್ನು ಸೋಲ್ಸಿದ ರಿಯಾಕ್ಷನ್. ಹೋಗಿ ಕರೆ ಹೋಗಿ ಓಕೆ ಹೋಗಿ ಅಮ್ಮ. ಗೈಸ್, ಈಗ ನಮ್ಮ ಇಬ್ಬರು ಕಂಟೆಸ್ಟೆಂಟ್ಸು ರೆಡಿ ಇದ್ದಾರೆ. ಇವ್ರಿಗೆ ಟೈಮಿಂಗ್ಸ್ ಎಲ್ಲ ಇಲ್ಲ, ಯಾರು ಫಸ್ಟ್ ತಿಂತಾರೆ ಅಂತ. ಇಬ್ಬರಿಗೂ ಒಂದೊಂದು ಪ್ಲೇಟ್ ಇದೆ. ನಮ್ಮಮ್ಮನ ಮಖದಲ್ಲಿ ಮಂದಾಸ ನೋಡಿ ಕಟ್ ಮಾಡ್ತಾರ ನೋಡು. ಓಕೆ, ಸೊ ಈಗ ಈ ಚಾಲೆಂಜ್ನ ಯಾರು ಗೆಲ್ತಾರೆ ಅಂತ ನೋಡೋಣ. ಸ್ಟಾರ್ಟ್ ಹೇಳ್ತೀನಿ, ಅವಾಗಿಂದ ಸ್ಟಾರ್ಟು. 3, 2, 1 ಸ್ಟಾರ್ಟ್. ಓ ಏನು ನಮ್ಮಮ್ಮ ಗೆದ್ಬಿಡಂಗೆ ಅವರಪ್ಪ. ಓ ಕಮಾನ್. ಏಮುನೇ ಸ್ಲೋ ಅವನೇ, ನಮ್ಮಮ್ಮನೇ ಫಾಸ್ಟ್ ಅಪ್ಪ. ಫುಲ್ಲು ರಪ್ಪ ಅಂತ ತಿಂತೈತೆ. ಕಮಾನ್ ಏಮೋ ಸೋಲ್ಬೇಡಲೇ, ಮರ್ಯಾದೆ ಉಳ್ಸೋ. ಎಂತೆಂಥ ಚಾಲೆಂಜ್ ಗೆದ್ದಿದ್ಯಾ ನೀನು. ವಾ, ನಮ್ಮಮ್ಮ ನೋಡ್ದ ಹೆಂಗೆ. ವಾ ಒಳ್ಳೆ. ಕಮಾನ್. ಓ, ನಮ್ಮಮ್ಮ ಏನು ಸೋತ್ಬಿಡ್ತಾರೆ ಅನ್ಕೊಂಡಿದ್ದೆ ಗುರು. ಎಷ್ಟು ಫಾಸ್ಟಾಗಿ ತಿಂತಾರೆ ನೋಡು.
ವಾ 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 ಎಲ್ಲಮ್ಮ ತೋರ್ಸಮ್ಮ ಕ್ಯಾಮ್ರಾಗಿನೋ ಲಾಸ್ಟ್ ಪುರಿನಾ ವಾ ಸೂಪರು ಸೂಪರ್ ಏಮು ವೇಸ್ಟು ಸೋತ್ಬಿಟ್ಟ ಹಾಂ ಅಮ್ಮ ವಿನ್ ಎಷ್ಟು ಉಂಡೆ ಕೊಡಿ ತಿಂದ್ರೇನೋ ನಮ್ಮ ಅಮ್ಮನ ಮುಂದೆ ಗೆಲ್ಲಕ್ಕಾಗಲಿಲ್ಲ. ಏನು ಮಮ್ಮಿ ನೀನು ಏನಮ್ಮ ಬಂದ ತಿಂದ ಹೋದೆ ಇಲ್ಲ ನಮ್ಮ ಆಡಿಯನ್ಸ್ಗೆ ಏನಾರು ಹೇಳೋ ಕುತ್ಕೋ ಗುರು ನೀನು ಸಾಮಾನ್ಯ ಎಲ್ಲ ಗುರು. ಹೆಂಗ ಅನ್ಸ್ತದೆ ಅಮ್ಮ ಚಾಲೆಂಜ್ ಗೆದ್ದಿದ್ದು? ಚೆನ್ನಾಗಿತ್ತು. ಇನ್ನೊಂದು 2 ಪ್ಲೇಟ್ ತಿನ್ನೋಣ ಅನಿಸ್ತು. 2 ಪ್ಲೇಟಾ? ಖಾಲಿ ಪ್ಲೇಟ್ ಅಲ್ಲ ಕಣಲ್ಲ. 2 ಪ್ಲೇಟ್ ಬೇಗ ತಿನ್ಬೇಕಂದಿದ್ರೆ ಒಂದು 10 ನಿಮಿಷ ಬೇಗ ಹೋಗ್ಬೇಕು. ಏನಮ್ಮ ನನ್ನ ಮೇಲೆ ಗೆದ್ಬಿಟ್ಟೆ? ಯಾಕೆ ನಿಂಗೆ ತಿನ್ನಕ್ಕಾಗ್ಲಿಲ್ವಾ? ತಿನ್ನಲ್ಲ ನೀನು ನನಗಿಂತ ಬೇಗ ತಿಂದೆ. ನಾನು ಇನ್ನೂ ಬೇಗ ತಿಂತಾ ಇದ್ದೆ, ನಿಂಗೋಸ್ಕರ ಲೇಟಾಗಿ ತಿಂದಾನೆ. ಯಾಗ ಬಲಿದಾನ ನನ್ನ ಮಗನಿಗೆ ಗೆಲ್ಲಿ ಅಂತ. ಆದ್ರೆ ನೀನೇ ಗೆದ್ಬಿಟ್ಟೆ. ಅದಂಗೆ ನಿನ್ನ ಮಗ ಗೆಲ್ಲಿ ಅಂದ್ಬಿಟ್ಟು ನಾನೇ ಗೆದ್ದೆ. ಹಾಂ ನನ್ನ ಸೋಲ್ಸ್ತೀಯ ನೀನು? ಅವನ್ನ ಎಲ್ಲರೂ ಸೋಲ್ಸ್ಬಿಡ್ತು, ಇಷ್ಟು ದುಡ್ಡು ಸೋಲ್ಸ್ಬಿಡ್ತು. ಅದಕ್ಕೆ ಅವಾಗೆ ಬಿಟ್ಟಿದ್ರೆ ನಾನೇ 5 ಪ್ಲೇಟ್ ತಿಂದು ನಿಂಗೆ 2 ಪ್ಲೇಟ್ ಕೊಟ್ಟಿರೋದು. ಓಕೆ ಗಾಯ್ಸ್, ನಮ್ಮಮ್ಮ ಚಾಲೆಂಜಲ್ಲಿ ಗೆದ್ದಿದ್ದು ಏನನ್ಸ್ತು ಅಂತ ಕಮೆಂಟ್ ಮಾಡಿ ನೋಡೋಣ. ಆದರೂ ನಮ್ಮ ಹೇಮಂತ್ ಶೆಟ್ಟಿ ಸೋಲ್ಸೋರಂದ್ರೆ ನಮ್ಮಮ್ಮ ಗ್ರೇಟ್. ಕಂಗ್ರ್ಯಾಚುಲೇಷನ್ಸ್. ಆಯಿತು, ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಓಕೆ ಗಾಯ್ಸ್, ಈ ಚಾಲೆಂಜು ನಾನು ಹೊಗೆ ಹಾಕ್ತಿದ್ದೀನಿ ಚಾಲೆಂಜ್ಗೆ. ಅಲ್ಲವು ಎಲ್ಲಿ ಹೇಳಿ ಅಲ್ಲವು ಏನೋ ರೇಗಿಸ್ತಾ ಇದೆಯಾ? ಲವ್ ನಿಜ ಕಣ. ಅಲ್ಲವು ಬರ್ತಾ ನೆಲ ಡೊಂಕ್ ಅನ್ಕೊಂಡ್ಬಿಡ್ತಾರೆ. ನಾನು ಅದಕ್ಕೆ ಇಷ್ಟು ದಿನ ರೀಸನ್ ಕೊಟ್ಟಿಲ್ಲ. ಇವತ್ತು ಹೇಳ್ಬಿಟ್ಟು ಮುಗಿಸ್ಬಿಟ್ಟಿದ್ದೀನಿ. ಇನ್ಮೇಲೆ ನಾನು ಸಿಂಗಲ್ ಸೋಲೋ ಚಾಲೆಂಜ್ ಮಾಡಲ್ಲ. ಸುಮ್ಮನೆ ಯಾಕೆ, ಇವನಾರು ಗೆಲ್ತಾನೆ, ಇವನಾರು ಮಾಡಲಿ. ಒಬ್ಬನೇ ಮಾಡೇನು ಗೆಲ್ಲಿ, ಇಲ್ಲಿಬ್ರು ಮಾಡೋಣ ಬಿಡು. ಇಲ್ಲ ನಮ್ಮಮ್ಮ ಹೊಸ ಅಭ್ಯರ್ಥಿ ಸೆಲೆಕ್ಟ್ ಆಗಿ, ಹೌದು ಹೊಸ ಅಭ್ಯರ್ಥಿ, ಅವ್ರ ಮೇಲೆ ಇಟ್ಕೊಂಡು ಚಾಲೆಂಜ್ ಮಾಡ್ಸೋಣ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಯಾರ್ಯಾರು ನಾನು ಗೆಲ್ತೀನಿ ಅಂತ ಆಸೆ ಇಟ್ಕೊಂಡು ಸೋತ್ಬಿಟ್ಟೆ ಅಂತ ಬೇಜಾರು ಮಾಡ್ಕೊಂಡಿರ್ತೀರಾ, ಸೊ ದಯವಿಟ್ಟು ಕ್ಷಮಿಸ್ಬಿಡಿ. ಮತ್ತೆ ಗೆಲ್ತಾರೆ ಕ್ಷೇತ್ರದಲ್ಲಿ. So ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಟಾಟಾ. ಇಲ್ಲಿ 2 ಕೈಲಿ ಟಾಟಾನಾ?